ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಎಕ್ಸಾಕ್ಟಾಗಿ 6 ಗಂಟೆ ಇವಾಗ ಟೈಮು. ಇವಾಗ ಎದ್ದಿದ್ದೀನಿ ನಾನು. ಇವಾಗ ಹೋಗಿ ನಾನು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಬಿಸಿ ನೀರು ಕುಡಿದು ಆಮೇಲೆ ಸ್ಟಾರ್ಟ್ ಮಾಡೋದು. ಇಲ್ಲಿ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿಗೆ ಬಂದು ಹೂಕೋಸಿತ್ತು. ಹೂಕೋಸು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆಬೇಳೆ ಹೂಕೋಸು ಹಾಕಿ ಅದಕ್ಕೆ ಮೊದಲು ಹೂಕೋಸನ್ನ ಕಟ್ ಮಾಡಿಟ್ಕೊಂಡು ಬಿಸಿ ನೀರಲ್ಲಿ ನೆನೆಯಕ್ಕೆ ಹಾಕಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೆನೆಯಕ್ಕೆ ಹಾಕಿದ್ದೀನಿ. ಹಾಗೆ ಕಡಲೆಬೇಳೆ ಕೂಡ ನೆನೆಸ್ಕೊಂಡಿದ್ದೀನಿ. ಈ ಕಡೆ ಇಡ್ಲಿನ ಬೇಯೋದಕ್ಕೆ ಅಂತ ಇಟ್ಟಿದ್ದೀನಿ. ಇದಾಗಿದೆ. ಇವಾಗ ನಾನು ಪ್ಲೇಟ್ಗಳನ್ನ ತೆಗಿಬೇಕು. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬ ಚೆನ್ನಾಗಿತ್ತು ಇಡ್ಲಿ ಹಿಟ್ಟು. ಚೆನ್ನಾಗಿ ಉಬ್ಬಿ ಬಂದಿತ್ತು ಇಡ್ಲಿ ಹಿಟ್ಟು. ಆ ಥರ ಉಬ್ಬಿ ಬಂದರೆ ಮಾತ್ರ ಇಡ್ಲಿ ಚೆನ್ನಾಗಾಗೋದಕ್ಕೆ ಸಾಧ್ಯ. ನೋಡಿ ಈ ಕಡೆ ಇಡ್ಲಿನ ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಸಾಫ್ಟಾಗಿತ್ತು. ಈ ಮಲ್ಲಿಗೆ ಇಡ್ಲಿ ಅಂತ ಹೇಳ್ತಾರಲ್ಲ, ಆ ಥರ ಬಂದಿತ್ತು ಇಡ್ಲಿ. ಹಾಗೆ ಈ ಕಡೆ ನಾನು ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಯಲ್ಲಿ ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಆನಿಯನ್ ಎಲ್ಲ ಕಟ್ ಮಾಡಿ ಹಾಕಿ ಕಡಲೆಬೇಳೆ ಮತ್ತು ಕೋಸು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಗೊಜ್ಜು ಕೂಡ ರೆಡಿ ಆಗಿದೆ. ಇವಾಗ ನಾನಿಲ್ಲಿ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ ಅದನ್ನು. ಇವಾಗ ಇಡ್ಲಿ ಮತ್ತು ಗೊಜ್ಜು ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗನ್ನ ರೆಡಿ ಮಾಡ್ತಿದ್ದಾರೆ ನನ್ನ ಹಸ್ಬೆಂಡು. ನಾನು ಅವತ್ತೇ ಹೇಳಿದ್ದೆ ಅಲ್ಲ ಲಾಸ್ಟ್ ವ್ಲಾಗಲ್ಲಿ, ನನ್ನ ಮಗನಿಗೆ ಭಗತ್ ಸಿಂಗ್ದು ಕಾಸ್ಟ್ಯೂಮ್ ಹೇಳಿದ್ದಾರೆ ಅಂತ. ಹಾಗಾಗಿ ಅವನನ್ನು ಭಗತ್ ಸಿಂಗ್ ಥರ ರೆಡಿ ಮಾಡಬೇಕಿತ್ತು. ಹಾಗೆ ಒಂದೆರಡು ಲೈನು ಸ್ಪೀಚ್ನ ಹೇಳಿಸ್ಬೇಕಿತ್ತು ಅವನ ಕೈಲಿ. ಇವಾಗ ನನ್ನ ಹಸ್ಬೆಂಡ್ ಅವನಿಗೆ ರೆಡಿ ಮಾಡ್ತಿದ್ದಾರೆ. ಅದು ಶರ್ಟು ಅವನಿಗೆ ತೊಗೊಂಡು ಬಂದಿದ್ದು, ಕೊನೆಗೆ ರಾಮರಾಜಲ್ಲೇ ತೊಗೊಂಡು ಬಂದ್ವಿ. ವೈಟ್ ಶರ್ಟು ಹಾಗೆ ಬ್ಲ್ಯಾಕ್ ಪ್ಯಾಂಟ್ ಹಾಕಿ ಟೊಪ್ಪಿ ಹಾಕೋದಿತ್ತು, ಕ್ಯಾಪ್ ಹಾಕಬೇಕಾಗಿತ್ತು. ಇಲ್ಲಿ ನಾನು ಅವನಿಗೆ ಫೇಸಿಗೆ ಮಾಮೂಲಿ ಒಂದು ಕ್ರೀಮು ಪೌಡರ್ ಎಲ್ಲ ಹಚ್ಚಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಶರ್ಟು ಪ್ಯಾಂಟ್ ಮಾತ್ರ ಅವ್ರ ಪಪ್ಪನ ಹತ್ರ ಹಾಕಿಸ್ಕೊಂಡು ಬಂದಿದ್ದವನು. ಇನ್ನು ಕ್ರೀಮೆಲ್ಲ ಪೌಡರೆಲ್ಲ ನಾನೇ ಹಚ್ಕೊಡ್ಬೇಕು ಅವನಿಗೆ. ಆ ಥರ ಅಮ್ಮನೇ ಬೇಕು ಅಂತ ತುಂಬ ಹಠ ಮಾಡ್ತಾನೆ. ಎಷ್ಟೇ ಆದರೂ ಗಂಡು ಮಕ್ಳುಗಳಿಗೆ ಅಮ್ಮ ಅಂದರೆ ತುಂಬ ಇಷ್ಟ ಅಲ್ವಾ. ಅಮ್ಮನಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದವರು. ನಾನೇ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ ಅವನಿಗೆ. ಹಾಗೆ ನಾವು ಆರ್ಟಿಫಿಷಿಯಲ್ಲು ಮೀಸೆ ಬೇಕಿತ್ತು ನಮಗೆ. ಆರ್ಟಿಫಿಷಿಯಲ್ ಶಾಪಲ್ಲಿ ಕೇಳಿದ್ವಿ, ಎಲ್ಲ ಕಡೆ ಕೇಳಿದ್ರು ಎಲ್ಲೋ ಮೀಸೆ ಇಲ್ಲ ಅಂತಲೇ ಹೇಳಿದ್ರು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಐಲೈನರ್ ಇರುತ್ತಲ್ಲ ಅದರಲ್ಲೇ ಬರೆಯೋಣ ಅಂತ ಅಂದ್ಕೊಂಡೆ. ಅದು ಅಲ್ಲದೆ ನನ್ನ ಮಗನಿಗೆ ಸ್ವಲ್ಪ ಲೈಟಾಗಿ ಕೋಲ್ಡ್ ಆಗಿಬಿಟ್ಟಿತ್ತು. ಅಕ್ಷಿ ಮಾಡ್ತಾನೇ ಇದ್ದ ಅವನು. ಅದು ಬೇರೆ ಪ್ರಾಬ್ಲಮ್ಮು. ಮೀಸೆ ಬರೆದ್ಮೇಲೆ ಅಕ್ಷಿ ಮಾಡಿದ್ರೆ ಅವನು ಅದು ಒರೆಸ್ಕೊಂಡ್ಬಿಡ್ತಾನೆ, ಉಜ್ಜಿಬಿಡ್ತಾನೆ ಮೂಗು. ಅದೊಂಥರ ಅನಿಸುತ್ತಲ್ವ, ಅವಾಗ ಉಜ್ಜಿಬಿಟ್ಟಾಗ ಅದು ಹೊರಟೋಗುತ್ತಲ್ಲ ಅಂತ. ಅದು ಬೇರೆ ಟೆನ್ಷನ್ ನನಗೆ. ಅವನಿಗೆ ನೋಡಿ ಅಲ್ಲಿ ನನ್ನ ಕಂಡ್ರೆ ತುಂಬ ಪ್ರೀತಿ. ನನ್ನಮ್ಮ ನನ್ನ ಮುದ್ದು ಅಮ್ಮ ಅಂತೆಲ್ಲ ಮುದ್ದು ಮಾಡ್ತಾಯಿದ್ದ. ಸೊ ಫಸ್ಟ್ ಅವ್ನ ಕೈಲಿಗ ಡೈಲಾಗ್ ಮೀಸೆನೇ ಲಾಸ್ಟಲ್ಲಿ ಹೋಗುವಾಗ ಬರೆಯೋಣ ಅಂತ ಹೇಳಿ ಇವಾಗ ಬರೀ ಡೈಲಾಗ್ಸ್ ಹೇಳ್ಸೋಣ, ಪ್ರಾಕ್ಟೀಸ್ ಮಾಡಿಸೋಣ ಅಂತ ಒಂದು 2 ಲೈನ್ಸು ಹೇಳ್ಕೊಟ್ಟಿದ್ದೆ ನಾನು ಭಗತ್ ಸಿಂಗ್ ಅವ್ರ ಬಗ್ಗೆ. ಬಟ್ ಅವನಿಗೆ ಇನ್ನೂ ಅಷ್ಟೊಂದು ಗೊತ್ತಾಗಲ್ಲ ಕಂಪ್ಲೀಟು. ಈಗ ಒಂದು 3 ಲೈನ್ಸ್ 4 ಲೈನ್ಸ್ ಅಷ್ಟೊಂದು ಹೇಳೋಕ್ಕೆ ಗೊತ್ತಾಗಲ್ಲ, ನಾಲ್ಗೆ ಹೊರಳಲ್ಲ. ಆದ್ರೂ ಅವ್ನಿಗೆ ಎಷ್ಟು ಗೊತ್ತೋ ಅಷ್ಟನ್ನು ಅವನು ಹೇಳ್ಸಿದ್ದೀನಿ. ಬಟ್ ಸ್ಕೂಲಲ್ಲಿ ಹೆಂಗೆ ಹೇಳ್ದ ಅಂತ ನನಗೆ ಗೊತ್ತಿಲ್ಲ. ನಮಗೆ ಪೇರೆಂಟ್ಸಿಗೆ ಅಲೋ ಇರಲಿಲ್ಲ. ಇವಾಗ ಅವನು ಹೇಳ್ತಿದ್ದಾನೆ, ನಾನು ಚೆನ್ನಾಗಿ ಕಾಣ್ತಿದ್ದೀನ ಅಮ್ಮ, ಮುದ್ದಾಗಿ ಕಾಣಿಸ್ತಿದ್ದೀನ ಅಂತೆಲ್ಲ ಕೇಳ್ತಾ ಇದ್ದ. ಎಷ್ಟೇ ಆದರೂ ತಾಯಂದಿರಿಗೆ ಅವ್ರ ಮಕ್ಳುಗಳು ಹೇಗಿದ್ದರೂ ಚಂದಾನೆ ಅಲ್ವಾ. ಹಾಗೆಯೇ ನನಗೂ ಅಷ್ಟೇ, ನನ್ನ ಮಕ್ಕಳು ಹೇಗಿದ್ದರೂ ನಂಗೆ ಇಷ್ಟನೇ. ಅದಾದಮೇಲೆ ಈಗ ನಾನು ಹೇಳ್ಕೊಡ್ತಾ ಇದ್ದೆ ಅವನಿಗೆ, ಈ ಥರ ಕೈ ಇಟ್ಕೊಂಡು ಈ ಥರ ಇಟ್ಕೊಂಡು ಹೇಳಬೇಕಣಪ್ಪ ಅಂತ. ಇವಾಗ ಅವನು ಹೇಳ್ತಾನೆ, ನೋಡಿ ಯಾವ ಥರ ಹೇಳ್ತಾನೆ ಅಂತ. ಗುಡ್ ಮಾರ್ನಿಂಗ್. Good morning, everyone. Today I dressed up as Bhaghat Singh, one of the great freedom fighter. Jai Hind. ಆ್ಯಕ್ಚುಲಿ ಇನ್ನೂ ಒಂದು ಲೈನು ಆ್ಯಡ್ ಮಾಡಿದ್ದೆ ನಾನು. ಬಟ್ ಅವನಿಗೆ ನಾಲ್ಗೆ ಹೊರಳ್ತಾ ಇಲ್ಲ ಅದನ್ನೆಲ್ಲ ನೆನ್ಪಿಟ್ಕೊಂಡು ಹೇಳೋದಕ್ಕೆ. ಅಂದರೆ ಅವ್ರ ಬರ್ತ್ ಇಯರು ಮತ್ತು ಬರ್ತ್ ಡೇಟ್ ಎಲ್ಲ ಹೇಳೋದಕ್ಕೆ ಅವ್ನಿಗೆ ಗೊತ್ತಾಗಲಿಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಬೇಡ ಬಿಡು, ಅವ್ನಿಗೆ ಎಷ್ಟು ಬರುತ್ತೆ ಅಷ್ಟು ಹೇಳಿದ್ರೆ ಸಾಕಲ್ವಾ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾಗ್ಬಿಟ್ಟೆ. ಇವಾಗ ಅವನನ್ನು ಕರ್ಕೊಂಡು ನನ್ನ ಹಸ್ಬೆಂಡು ಸ್ಕೂಲ್ಗೆ ಬಿಟ್ಟು ಬರ್ತೀನಿ ಅಂತ ಹೋದರು. ಆ್ಯಂಡ್ ಅಪ್ಪಾಜಿ ಅಮ್ಮ ಕೂಡ ಹಾಸ್ಪಿಟಲಿಗೆ ಹೋದರು. ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ನೋಡಿದ್ರಿ ಅಲ್ವಾ, ಬೆಳಗ್ಗೆ ಇದ್ದರೆ ಎಷ್ಟು ಕೆಲಸ ಅಂತ. ನನಗೆ ತುಂಬಾ ಕೆಲಸಗಳಿರುತ್ತೆ. ತಿಂಡಿ ಮಾಡಿಸಿ ಅವ್ರಿಗೆಲ್ಲ ಕಳಿಸಿ ಸಾಕಾಗಿ ಹೋಗ್ಬಿಡುತ್ತೆ ಬೆಳಗ್ಗೆ ಟೈಮ್ ಅಂತೂ. ಇವಾಗ ಫ್ರೀ ಆದೆ. ಟೈಮ್ ಬಂದು 11 ಗಂಟೆ ಆಗಿದೆ. ಇವಾಗ ಬೆಳಗ್ಗೆ 11 o'clock. ನಂದು ತಿಂಡಿಯೆಲ್ಲ ಆಯಿತು. ಇಡ್ಲಿ ಆ್ಯಂಡ್
ಹೂಕೋಸು ಕಡಲೆಬೇಳೆದು ಗೊಜ್ಜು ಮಾಡಿದ್ದೆ, ತಿಂದೆ, ಆಯಿತು. ಪಾಪು ರೂಮಲ್ಲಿ ಆಟ ಆಡ್ತಿದ್ದಾಳೆ, ಮಂಚದ ಮೇಲೆ ಮಲಗಿಸಿದ್ದೀನಿ. ಆಟ ಆಡ್ತಿದ್ದಾಳೆ ಅವಳು. ಅವಳ ಜೊತೆ ಇರಲೇಬೇಕು. ನಾನು ಅಡುಗೆ ಮನೆಗೂ ಇಲ್ಲಿಗೂ ಓಡಾಡ್ಕೊಂಡು ಅವಳನ್ನ ನೋಡ್ಕೋತಾ ಇರ್ತೀನಿ. ಆ್ಯಂಡ್ ಇಷ್ಟೇ. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲ್ಲ, ಗೊಜ್ಜು ಮತ್ತು ಇಡ್ಲಿ ಇದೆ, ಆಗುತ್ತೆ. ನಾನು ಒಬ್ಳಿಗೆ ಅಲ್ವಾ, ಸಾಕಾಗುತ್ತೆ. ಆ್ಯಂಡ್ ಸಂಜೆ ಸಾಂಬಾರು ಮಾಡಬೇಕು. ನಾನು ಸ್ವಲ್ಪ ಬೇಗನೆ ಮಾಡಿ ಇಟ್ಬಿಡ್ತೀನಿ. ನುಗ್ಗೆಕಾಯಿ ಇದೆ, ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಮಾಡೋದು ಅಂತ. ಸಂಜೆ ತನಕ ಟೈಮ್ ಇದೆಯಲ್ಲ, ಮಾಡ್ಕೊಂಡ್ರೆ ಆಯಿತು. ಆ್ಯಂಡ್ ಆಮೇಲೆ ಇದೇ ವ್ಲಾಗಲ್ಲಿ ನಾನು ನಂದು ಫ್ರಿಡ್ಜ್ ಕ್ಲೀನ್ ಮಾಡಿರೋ ವೀಡಿಯೋಗಳಿದೆಯಲ್ಲ, ಅದನ್ನು ಇದಕ್ಕೆ ಅಪ್ಲೋಡ್ ಮಾಡ್ತೀನಿ, ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನೋಡಿ. ತುಂಬ ದಿನ ಆಗಿಬಿಟ್ಟಿದೆ ನಾನು ಅದು ವೀಡಿಯೋಗಳನ್ನ ಮಾಡಿ, ಬಟ್ ಅಪ್ಲೋಡ್ ಮಾಡಿಲ್ಲ. ಹೆಚ್ಚು ಕಮ್ಮಿ ಒಂದು ಮಂತೇ ಆಯಿತು ನಾನು ಫ್ರಿಡ್ಜ್ ಕ್ಲೀನ್ ಮಾಡಿ. ಅವತ್ತಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅಪ್ಲೋಡ್ ಮಾಡ್ತೀನಿ, ನೋಡಿ ಇದೇ ವ್ಲಾಗಲ್ಲಿ. ಆ್ಯಂಡ್ ಅಷ್ಟೇ. ಆಮೇಲೆ ತುಂಬ ಜನ ಆ್ಯನಿವರ್ಸರಿ ಗಿಫ್ಟ್ ಏನು ಕೊಟ್ಟರು, ಆ್ಯನಿವರ್ಸರಿ ಗಿಫ್ಟಲ್ಲಿ ಅಂತೆಲ್ಲ ಕೇಳ್ತಿದ್ದೀರಾ. ಬಟ್ ಅದೇನಾಗಿದೆ ಅಂದರೆ, ಆ್ಯನಿವರ್ಸರಿ ಗಿಫ್ಟ್ ನನಗೆ ಕೊಟ್ಟಿದ್ದಾರೆ ನನ್ನ ಹಸ್ಬೆಂಡು. ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅದರದ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಬಟ್ ಸ್ವಲ್ಪ ಲೇಟಾಗಿ ಬರ್ತಿದೆ. ಏನಕ್ಕೆ ಅಂತ ಕಾರಣ ಆಮೇಲೆ ಹೇಳ್ತೀನಿ ನಾನು ನಿಮಗೆ, ಅದೇ ವಿಡಿಯೋದಲ್ಲೇ ಹೇಳ್ತೀನಿ ಏನಕ್ಕೆ ಅಂತ. ಬಟ್ ಈ ವಿಡಿಯೋ ಆದಮೇಲೆ ಬರುತ್ತೆ ಆ ವಿಡಿಯೋ ಗಿಫ್ಟ್ದು. ಅದಾದಮೇಲೆ ಇನ್ನೇನಿಲ್ಲ. ಗೆಸ್ ಮಾಡಿ ಏನು ಕೊಟ್ಟಿರ್ಬೋದು ಗಿಫ್ಟ್ ಅಂತ, ನನಗೆ ಗೆಸ್ ಮಾಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಬೇಕು ಮನೆಯೆಲ್ಲ. ನನಗೆ ಭಯ ಆಗ್ತಿದೆ ನೋಡಿ. ಇಲ್ಲಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ದೆ, 15 ಡೇಸ್ ಒನ್ಸು ಅಥವಾ 10 ಡೇಸ್ ಒನ್ಸು ಚೆನ್ನಾಗಿ ಕ್ಲೀನ್ ಮಾಡ್ಕೋತಿದ್ದೆ. ಯಾವ ಥರ ಸೋಂಬೇರಿತನ ಅಂದರೆ, ಹಬ್ಬ ಬಂತಲ್ಲ, ಹಬ್ಬ ಕ್ಲೀನ್ ಮಾಡೋಣ ಒಟ್ಟಿಗೆ ಅಂತ ಆಲ್ರೆಡಿ ಒಂದು ಮಂತಿಂದ ಕಿಚನ್ ಏನೂ ಕ್ಲೀನ್ ಮಾಡಿಲ್ಲ. ಎಲ್ಲ ನೋಡಿ ಯಾವ ಥರ ಗಜ್ಜಿ ಬಿಜಿ ಆಗ್ಬಿಟ್ಟಿದೆ. ಅಲ್ಲಿ ಮೇಲ್ಗಡೆ ನೋಡಿ ಅದೆಲ್ಲ ತೆಗಿಬೇಕು. ಅದಕ್ಕೆ ಇನ್ನೊಂದು 2 ಡೇಸ್ ಅಥವಾ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಹಾಲಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ. ಹಾಲು ಕರ್ಟನ್ಸ್ ಎಲ್ಲ ತೆಗಿಬೇಕು. ಕರ್ಟನ್ಸು, ಬೆಡ್ಶೀಟ್ಸು, ಬೆಡ್ ಸ್ಪ್ರೆಡ್ಸು ಎಲ್ಲನೂ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿ ಅವೆಲ್ಲ ವಾಶ್ ಮಾಡಬೇಕು, ಧೂಳು ಹೊಡಿಬೇಕು. ಆಮೇಲೆ ಏನಿದ್ರು ಕಿಚನ್ದೆಲ್ಲ ಕ್ಲೀನ್ ಮಾಡಬೇಕು. ಪಾಪುನ ಯಾರಾದರೂ ನೋಡ್ಕೋಬೇಕು ಆ ಟೈಮಲ್ಲಿ. ಗೊತ್ತಿಲ್ಲ ಹೆಂಗೆ ಮಾಡ್ತೀನಿ ಅಂತ. ಹಬ್ಬ ಬೇರೆ ಹತ್ರ ಬಂತು. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ನಾನು ಸ್ಯಾರಿ ತೊಗೊಂಡಿಲ್ಲ. ಯಾವಾಗ ತೊಗೊಳ್ತೀನೋ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಏನೋ ಸಿಕ್ಕಾಪಟ್ಟೆ ಕೆಲಸ, ಅವರಿಗೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರು ಫ್ರೀ ಇರೋ ಟೈಮಲ್ಲಿ ಅವ್ರನ್ನ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಅಮ್ಮ ನಾನು ಹೋಗ್ಬಿಟ್ಟು ಬರಬೇಕು. ಅವರು ಫ್ರೀ ಇರಲ್ಲ, ಹಾಸ್ಪಿಟಲ್ಗೆ ಹೋಗ್ತಾರೆ. ಗೊತ್ತಿಲ್ಲ ಏನು ಮಾಡೋದು ಅಂತ. ಆ್ಯಂಡ್ ಇನ್ನೇನಿಲ್ಲ, ಡೈಲಿ ವ್ಲಾಗ್ ಅಷ್ಟೇ, ಇದು ಕ್ಯಾಶುವಲ್ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೀವು ಎಷ್ಟು ವ್ಯೂಸ್ ಬರುತ್ತೆ, ಎಷ್ಟು ಲೈಕ್ಸ್ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ಸ್. ನಮಗೊಂಥರ ಬೂಸ್ಟ್ ಸಿಕ್ಕಂಗಾಗುತ್ತೆ. ನೀವು ಇಷ್ಟಪಟ್ಟು ಲೈಕ್ ಮಾಡಿದ್ರೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ, ವ್ಯೂಸ್ಗಳು ಬಂದರೆ ನಮಗೊಂಥರ ಬೂಸ್ಟ್ ಬರುತ್ತೆ, ಎನರ್ಜಿ ಹೈ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವಾಗ ನನ್ನ ಮಗಳು ಎದ್ದಿದ್ದಾಳೆ, ಅವಳಿಗೆ ಫೀಡ್ ಮಾಡಬೇಕು ಆ್ಯಂಡ್ ಅವಳನ್ನ ಮಲಗಿಸ್ಬೇಕು. ಹಂಗೆ ಒಂದು ವೀಡಿಯೋ ಎಡಿಟಿಂಗ್ ಕೆಲಸ ಇದೆ, ಅದನ್ನ ಮುಗಿಸ್ಕೋಬೇಕು. ಇಷ್ಟು ಮುಗಿಸ್ಕೊಳ್ತೀನಿ. ನಾನು ಫ್ರಿಡ್ಜ್ದು ಕ್ಲೀನಿಂಗ್ದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೋಡಿ ಮಿಸ್ ಮಾಡಬೇಡಿ. ಇಲ್ಲಿ ನಾನು ನಮ್ಮನೆ ಫ್ರಿಡ್ಜ್ನ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಹಳೆ ಫ್ರಿಡ್ಜೇನೇ ಇದು. ಆಲ್ರೆಡಿ ಒಂದು 7 ಇಯರ್ಸ್ ಮೇಲಾಗಿದೆ ಫ್ರಿಡ್ಜ್ ತೊಗೊಂಡು. ಚಿಕ್ಕ ಫ್ರಿಡ್ಜು, ಸಿಂಗಲ್ ಡೋರು. ನನ್ನ ಹಸ್ಬೆಂಡು ನಮ್ಮ ಮದುವೆಗಿಂತ ಮುಂಚೆ ತೊಗೊಂಡು ಯೂಸ್ ಮಾಡ್ತಿದ್ದಿದ್ದು. ಜಸ್ಟ್ ಹಾಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಬ್ಯಾಚುಲರ್ಸ್ ಯೂಸ್ ಮಾಡಿರ್ತಾರೆ ಅಂದರೆ ಯಾವ ಥರ ಇರುತ್ತೆ ಅಂತ. ಆದರೂ ನಾನು ತಕ್ಕಮಟ್ಟಿಗೆ ನೀಟಾಗಿ ಇಟ್ಕೊಂಡಿದ್ದೆ. ಬಟ್ ನೋಡಿ ಈ ಥರ ಇದೆ ನಮ್ಮ ಫ್ರಿಡ್ಜ್ ವ್ಯವಸ್ಥೆ. ಅಂದರೆ ನಾನು ತುಂಬ ದಿನ ಆಗಿದೆ ಕ್ಲೀನ್ ಮಾಡಿರಲಿಲ್ಲ. ಅಂದರೆ ಪಾಪು ಇನ್ನೂ ಚಿಕ್ಕವಳಲ್ವ, ಹಾಗಾಗಿ ಏನೇ ಕೆಲಸ ಮಾಡ್ಕೋಬೇಕಾದ್ರೂ ನಾನು ಟೈಮ್ ಶೆಡ್ಯೂಲ್ ಮಾಡ್ಕೋಬೇಕು. ಅದು ಫ್ರಿಡ್ಜಲ್ಲಿ ಎಡ್ಜಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗಿದೆಯಲ್ಲ ನೋಡಿ, ಅದೆಲ್ಲ ಲಾಕ್ಡೌನ್ ಟೈಮಲ್ಲಿ ಆಗಿರೋದು. ನಾವು ಸಡನ್ನಾಗಿ ಊರಿಗೆ ಹೊರಟೋಗ್ಬಿಟ್ವಿ. ಊರಲ್ಲಿ ಒಂದು 4 ಮಂತ್ಸ್ ಅಲ್ಲೇ ಉಳ್ಕೊಂಡ್ಬಿಟ್ವಿ. ಆವಾಗ ಫ್ರಿಡ್ಜ್ ಕ್ಲೀನ್ ಮಾಡಿರಲಿಲ್ವಲ್ಲ, ಸೊ ಅದೆಲ್ಲ ಮಾರ್ಕ್ ಆಗಿಬಿಟ್ಟಿದೆ. ಹೊಸ ಫ್ರಿಡ್ಜ್ ತೊಗೋಬೇಕು, ಡಬಲ್ ಡೋರ್ದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಯಾವಾಗ ತೊಗೊಳ್ತೀವೋ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಸ್ಟೋರೇಜ್ ಬಾಕ್ಸಸ್ನ ತರಿಸಿದ್ದೆ ಫ್ರಿಡ್ಜ್ಗೋಸ್ಕರ. ಚೆನ್ನಾಗಿದೆ ಬಾಕ್ಸಸ್ಸು. ಅದನ್ನು ಕೂಡ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ವೆಜಿಟೇಬಲ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೆ ಅಲ್ಲಿ. ಫ್ರಿಡ್ಜ್ ಒಳಗಡೆ ಎಲ್ಲ ಗ್ಲಾಸ್ ಅದೇನಿದೆ ಅದು
ಗ್ಲಾಸ್ ಐಟಮ್ಸ್ ಅದೆಲ್ಲ ತೆಗೆದುಬಿಡ್ತೀನಿ ತೊಳೆಯೋಣ ಅಂತ. ಅಲ್ಲಿ ನಾನು ಯಾವತ್ತೂ ಒರೆಸಿಡಲ್ಲ, ತೆಗೆದುಬಿಡ್ತೀನಿ ಹೊರಗಡೆ ತೆಗೆದು ಒರೆಸಿ ಆಮೇಲೆ ಇಡೋದು. ಎಲ್ಲ ತೆಗಿತಿದ್ದೀನಿ ನೋಡಿ, ಅದೆಲ್ಲ ಮಾರ್ಕ್ ಆಗಿರೋದೆಲ್ಲ ಲಾಕ್ಡೌನ್ ಟೈಮಲ್ಲಿ ಆಗಿರೋದು. ತೆಗೆದಿಟ್ಬಿಟ್ಟು ಎಲ್ಲ ತೊಳಿಬೇಕು. ಇವಾಗೆಲ್ಲ ತೆಗೆದಿಟ್ಟಿದ್ದೀನಿ, ಪೂರ್ತಿ ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ ನೋಡಿ ಎಷ್ಟೊಂದಿದೆ ಅಂತ. ಇದನ್ನೆಲ್ಲ ನಾನು ಚೆನ್ನಾಗಿ ಸ್ಕ್ರಬ್ಬರಲ್ಲಿ ನೀಟಾಗಿ ವಾಶ್ ಮಾಡಿ ಸೋಪ್ ಹಾಕ್ಬಿಟ್ಟು ಎಲ್ಲ ಮತ್ತೆ ಒರೆಸಿ ತೊಳೆದು ಒರೆಸಿ ಮತ್ತು ಹಂಗೆ ನೀಟಾಗಿ ಜೋಡಿಸಿಟ್ಟಿದ್ದೀನಿ ನೋಡಿ. ಈ ಥರ ಕಾಣ್ತಾಯಿದೆ ಫ್ರಿಡ್ಜ್ ಇವಾಗ. ಚಿಕ್ಕದಾದರೂ ಚೆನ್ನಾಗಿದೆ. ಆ್ಯಂಡ್ ನಾನು ಫ್ರಿಡ್ಜ್ ಕವರ್ಗಳನ್ನ ತರಿಸ್ಕೊಂಡಿದ್ದೆ, ತುಂಬ ದಿನ ಆಗಿತ್ತು ಇದನ್ನು ಕೂಡ ತರಿಸಿ, ಬಟ್ ಯೂಸ್ ಮಾಡಿರಲಿಲ್ಲ. ಇವತ್ತು ಯೂಸ್ ಮಾಡೋಣ ಅಂತ ತೆಗೆದಿದ್ದೀನಿ, ಫ್ರಿಡ್ಜ್ ಕ್ಲೀನ್ ಮಾಡಿದ್ನಲ್ಲ ಅದಕ್ಕೆ. ಇವಾಗ ಇದನ್ನು ಕೂಡ ಹಾಕ್ತೀನಿ ನಾನು. ಯಾವ ಫ್ರಿಡ್ಜ್ಗಳು ನೋಡ್ತಾ ಇದ್ದೀವಿ, ಬಟ್ ತೊಗೊಳಕ್ಕಾಗಿಲ್ಲ, ತೊಗೋಬೇಕು. ಇದು ಸ್ಟೋರೇಜ್ ಬಾಕ್ಸಸ್ಗೆ ವೆಜಿಟೇಬಲ್ಸ್ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಡ್ತಾಯಿದ್ದೀನಿ. ವಾಶ್ ಮಾಡೋವಂಥದ್ದು ವಾಶ್ ಮಾಡಿ ಇಟ್ಟಿದ್ದೀನಿ, ಹಾಗೆ ಕ್ಲೀನ್ ಮಾಡಿಡೋದನ್ನ ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಟೋರೇಜ್ ಬಾಕ್ಸಸ್ಸು, ಅಂದರೆ ಬ್ರೀತಬಲ್ ಇದೆ, ಆ ಥರ ಕೊಳ್ತೋಗುತ್ತೆ ಆ ಥರ ಏನೂ ಇಲ್ಲ. ನಾನು ಇನ್ನೊಂದು ಸೆಟ್ ಕೂಡ ಆರ್ಡರ್ ಮಾಡಿದ್ದೀನಿ, ಈ ಥರದ್ದೆಲ್ಲ ಬೇರೆ ಥರದ್ದು. ಅದಿನ್ನೂ ಬಂದಿಲ್ಲ, ಬಂದರೆ ನೆಕ್ಸ್ಟ್ ಯಾವುದಾದ್ರೂ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ನಾನಿವತ್ತು ಫ್ರಿಡ್ಜ್ದು ಡೀಪ್ ಕ್ಲೀನಿಂಗ್ ತೋರ್ಸೋಕ್ಕಾಗ್ತಿಲ್ಲ, ಏನೋ ಬೇರೆ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಜಸ್ಟ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ಈರುಳ್ಳಿ ಹಾಕೋದಿದ್ದು ಫ್ರಿಡ್ಜಲ್ಲೇ ಕೊಟ್ಟಿದ್ದಾರೆ, ಇಲ್ಲಿಗೆ ಈರುಳ್ಳಿ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಇವಾಗ. ಊರಿಂದ ಅಮ್ಮ ಹಾಲು ಕೊಟ್ಟು ಕಳಿಸಿದ್ರು, ಅದರಲ್ಲಿ ಅದನ್ನು ಕಾಯಿಸಿಬಿಟ್ಟು ಮೊಸರಿಗೆ ಎಪ್ಪಾಕಿದ್ದೆ ನೋಡಿ. ಮೊಸರು ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಕೂಡ ನೀರು ಬಿಟ್ಕೊಂಡಿಲ್ಲ, ತುಂಬ ಗಟ್ಟಿಗೆ ಆಗಿತ್ತು ಮೊಸರು. ಈ ಥರ ಮೊಸರಿದ್ರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಕೆನೆ ಮೊಸರು ಅಂತಾರಲ್ಲ ಆ ಥರ ಇತ್ತು, ಸ್ವೀಟಾಗಿತ್ತು, ಹುಳಿ ಏನಿರಲಿಲ್ಲ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ರು ಊಟಕ್ಕೆ ಮನೆಗೆ ಬರ್ತೀನಿ ಅಂತ. ಆಲ್ರೆಡಿ 4:15 ಆಗಿಬಿಟ್ಟಿದೆ ಟೈಮು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಮಸಾಲೆ ರುಬ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಅಂದರೆ ಬೆಳಗ್ಗೆ ತಿಂಡಿ ಕೂಡ ಸರಿಯಾಗಿ ತಿನ್ಕೊಂಡು ಹೋಗಲಿಲ್ಲ, ಮನೆಗೆ ಬರ್ತಿದ್ದಾರೆ. ಇಲ್ಲಿ ಬೇಳೆ ಬೇಯಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಅವರು ಹೋಟೆಲ್ ಊಟ ಅಷ್ಟೊಂದು ಇಷ್ಟಪಡಲ್ಲ, ಮನೆಗೆ ಬರ್ತಾರೆ. ಹಾಗಾಗಿ ನುಗ್ಗೆಕಾಯಿ ಸಾರು ಮಾಡಿ ಅನ್ನ ಮಾಡ್ತಾಯಿದ್ದೀನಿ. ನಂದು ಊಟ ಆಗೋಗಿತ್ತು, ಇಡ್ಲಿ ಮತ್ತು ಗೊಜ್ಜು ತಿಂದಿದ್ದೆ ನಾನು. ಸೊ ಹೆಂಗಿದ್ರು ಸಂಜೆಗಾದರೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಹಸುಕೊಂಡು ಬರೋರಿಗೆ ನೀಟಾಗಿ ಊಟ ಕೊಡಬೇಕಲ್ವ, ಅದಕ್ಕೋಸ್ಕರ. ಆ್ಯಂಡ್ ಸಂಜೆ ನಾನು ಮಧ್ಯಾಹ್ನ ಊಟ ಆದಮೇಲೆ ಪಾಪು ಜೊತೆ ಆಟ ಆಡ್ತಾಯಿದ್ದೆ, ಅಷ್ಟು ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಆ ಥರ ಹೇಳಿದ್ರು, ಅದಕ್ಕೆ ಅಡುಗೆ ಮಾಡ್ತಿದ್ದೆ. ಇವಾಗ ನುಗ್ಗೆಕಾಯಿ ಸಾಂಬಾರು ಆಯಿತು. ಊಟ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಅದಾದಮೇಲೆ ಈಗ ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಇದು ಸೀಮೆ ಬದನೆಕಾಯಿ, ಇದರಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೀರೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರಾದರೂ ಟ್ರೈ ಮಾಡಿಲ್ಲ ಸೀಮೆ ಬದನೆಕಾಯಿ ಬಜ್ಜಿ ಅಂದರೆ ಟ್ರೈ ಮಾಡಿ, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಬ್ಯಾಟರ್ ಕಲಿಸ್ಕೊಳ್ಳೋದಿದು. ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ಕಂಪ್ಲೀಟ್ ರೆಸಿಪಿನ ಹಾಕ್ತೀನಿ. ಬಟ್ ಸಖತ್ತಾಗಿರುತ್ತೆ ಬಜ್ಜಿ ಮಾತ್ರ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಬ್ಯಾಚುಲರ್ ಆಗಿದ್ದಾಗ ತಿಂತಾಯಿದ್ರಂತೆ. ಸೊ ಇವಾಗ ಬಜ್ಜಿ ಮಾಡಿದ್ದಾಯಿತು. ಬಜ್ಜಿ ಮಾಡಿ ಕಾಫಿ ಮಾಡಿಕೊಟ್ಟೆ. ಅಪ್ಪಾಜಿ ಅಮ್ಮ ಹಾಸ್ಪಿಟ್ಲಿಂದ ಬಂದಮೇಲೆ ಬಜ್ಜಿ ಮತ್ತು ಕಾಫಿ ತಿಂದರು. ಹಾಗೆ ಬೇಗ ಅವರು ಕೂಡ ಊಟ ಬೇಕು ಅಂತ ಅಂದರು, ಬೇಗನೆ ಅಡುಗೆ ಮಾಡಿ ಊಟ ಬಡಿಸ್ಕೊಡ್ತಾಯಿದ್ದೀನಿ. ಬಜ್ಜಿ ಮತ್ತು ಮುದ್ದೆ ಮಾಡಿಬಿಟ್ಟೆ. ಮತ್ತು ಸಂಜೆ ಮಾಡಿದ ರೈಸ್ ಇತ್ತು, ಅದ್ರ ಜೊತೆಗೆ ಬರೀ ಮುದ್ದೆ ಮಾಡಿದೆ ಅಷ್ಟೇ. ಮುದ್ದೆ ಮತ್ತು ಬಜ್ಜಿ, ಅನ್ನ, ಸಾಂಬಾರು ಊಟಕ್ಕೆ ಹಾಕ್ಕೊಟ್ಟೆ. ಊಟ ಆದಮೇಲೆ ಎಲ್ಲರೂ ಮಲಗಿಬಿಟ್ವಿ ಅಷ್ಟೇ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟೇ. ನಾನು ನಿಮಗೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಆ್ಯಂಡ್ ಗುಡ್ ನೈಟ್.